ಪಾಂಚಾಲಿ, ನಡೆದು ಹೋದ ಘಟನೆಗಳನ್ನು ಅನುದಿನವೂ ನೆನೆದು ಹೀಗೇಕೆ ಚಿಂತಿಸುತ್ತಿರುವೆ? ನಿನ್ನ ಚಿಂತೆಯೆಲ್ಲವೂ ದೂರವಾಗುವ ಕಾಲ ಸಮೀಪಿಸುತ್ತಿರುವುದು. ಶಾಂತಳಾಗು ದೇವಿ, ಶಾಂತಳಾಗು. ಶಾಂತಿ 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 ಇನ್ನು ಬಿಟ್ಟಿಲ್ಲ ನನ್ನ ನಿನ್ನ ಹುಚ್ಚುತನದ ಭ್ರಾಂತಿ. ವಿಷದ ಕಜ್ಜಾಯವನ್ನು ತಿನ್ನಿಸಿ ನಮ್ಮ ಮೈವರನ್ನು ಕೊಲ್ಲಲೆತ್ನಿಸಿದ ಆ ವಿಷ ಜಂತುಗಳನ್ನೇ ನಮಗೆ ಶಾಂತಿ. ನೆರೆದ ಸಭಾ ಮಧ್ಯದಲ್ಲಿ ಪಾಂಚಾಲಿ ಬಾ ನನ್ನ ತೊಡೆಯನ್ನು ತೊಡೆಗಟ್ಟಿ ಕರೆದರಲ್ಲ, ಆಗಲೂ ಶಾಂತಿ. ಅರಣ್ಯ ಮೃಗಗಳಂತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ, ಆಗಲೂ ಶಾಂತಿ. ಅಗ್ರಜ ಹೊಸಬರನು ಒಲಿಸುವೆನು, ಹೊಸಬರನು ಒಲಿಸುವೆನು. ಮೆರೆದು ದುರಾಂಕಾರದು, ಮೆರೆದು ದುರಾಂಕಾರ ಧಿಕ್ಕರಿಸುವೆನು. ಗುರುಕುಲ ಹೊಸಬರನು ಒಲಿಸುವೆನು. ಧರ್ಮಜ ಅನುಗರೆಂಬುದ ಅಕ್ಕರೆ ಇಲ್ಲದ ತಕ್ಕಿದ ಕುರುಡ ಮುನಿಗಳ ಅನುಗರೆಂಬುದ ಅಕ್ಕರೆ ಇಲ್ಲದ ತಕ್ಕಿದ ಕುರುಡರ ಮುನಿಗಳ ರಾಕ್ಷಸವೆಲ್ಲವ ಭಕ್ತಿಗೆ ನಮ್ಮ ಕನ್ಯಾಯವೇ ತೆಗೆದ ಮಕ್ಕಳೆಲ್ಲವ ಭಕ್ತಿಗೆ ನಮ್ಮ ಕನ್ಯಾಯವೇ ತೆಗೆದ ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ಣೊಕ್ಕಿಸಲಿರುವ ನೆರಳೊಳಗೆ ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ಣೊಕ್ಕಿಸಲಿರುವ ನೆರಳೊಳಗೆ ಸಭೆಯಳು ಭಕ್ತಿಯ ಗರ್ಭದಿದ್ದರು, ಸಭೆಯಳು ಭಕ್ತಿಯ ಗರ್ಭದಿದ್ದರು. ಗುರುಕುಲ ಆದಮರನು ವಧಿಸುವೆನು. ಸಿರಿಯಂ ಮೆರೆದು ದುರಾಂಕಾರದಿ, ಸಿರಿಯಂ ಮೆರೆದು ದುರಾಂಕಾರ ಧಿಕ್ಕರಿಸಬೇಕು. ಗುರುಕುಲ ಆದಮರನು, ಗುರುಕುಲ ಆದಮರನು
ಶಾಂತನಾಗು ಭೀಮಸೇನ. ಅನುಜನೆಂಬುದ ಅಕ್ಕರೆ ಇಲ್ಲದ ತಗ್ಗಿದ ಕೂಡರ ಕುಂಗಳ ಅನುಜನೆಂಬುದ ಅಕ್ಕರೆ ಇಲ್ಲದ ತಗ್ಗಿದ ಕೂಡರ ಕುಂಗಳ ರಕ್ಕಸವೆಲ್ಲವ ಭಕ್ತಿ ನಮಗನ್ಯ ಎಸಗಿದ ಲೆಕ್ಕಸವ ಬಕ್ಕಸವೆಲ್ಲವ ಭಕ್ತಿ ನಮಗ ನ್ಯಾಯವೇ ಲೆಕ್ಕಸವ ಲೆಕ್ಕಿಸದೆ ಕಕ್ಕಡಗಿಸಿ ಮಣ್ಣೊಕ್ಕೆ ರಣದೊಳಗೆ ಧರ್ಮಜ ಲೆಕ್ಕಿಸದೆ ಕಕ್ಕಡಗಿಸಿ ಮಣ್ಣೊಕ್ಕೆ ರಣದೊಳಗೆ ಸವೇಳು ಪತ್ನಿಯ ಗರ್ಭದಿ ಸವೇಳು ಪತ್ನಿಯ ಗರ್ಭದಿ ದುರ್ಮರ್ತರ ಎದೆಯ ಬಗ್ಗೆ ಗುರುಕುಲ ಆದ ಮರನು ಸಿಗಿದು ಬಿಸೋ ಶಾಂತನಾಗು ಸಹೋದರ ಭೀಮಸೇನ. ಅಗ್ರಜ, ಗುರು ರಕ್ತ ತಾನುಗಳಿಗೆ ನಮ್ಮ ಬಂಧಗಳನ್ನು ಈಡೇರಿಸಿಕೊಳ್ಳದ ಹೊರತು ಶಾಂತಿಯಲ್ಲಿರುವುದು ಅಗ್ರಜ, ಶಾಂತಿ. ಸಹೋದರ ಭೀಮಸೇನ, ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸಿದನೆಂದು ಹಿಂದೂ ದೂತರು ಸಮಾಚಾರವನ್ನು ತಂದಿರುವರು. ಇನ್ನೇನು ಅರ್ಜುನನ ಜೊತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಬರುವ ವೇಳೆಯಾಯಿತು. ಬಂದ ನಂತರ ಮುಂದಿನ ಕಾರ್ಯವನ್ನು ಆಲೋಚಿಸೋಣ. ಶಾಂತನಾಗು ಸಹೋದರ. ಭಕ್ತರ ಪೋರೆವಾ ಭಗವಂತನೇ, ಮುಕ್ತಿಯ ನೀಡುವ ಮುರಹರಿಯೇ, ಭಕ್ತರ ಪೋರೆವಾ ಭಗವಂತನೇ, ಮುಕ್ತಿಯ ನೀಡುವ ಮುರಹರಿಯೇ, ಭಕ್ತರ ಪೊರೆವಾ ಭಗವಂತನೇ, ಮುಕ್ತಿಯ ನೀಡುವ ಮುರಹರಿಯೇ. ಭಕ್ತರ ಪೊರೆವಾ ಭಗವಂತನೇ, ಮುಕ್ತಿಯ ನೀಡುವ ಮುರಹರಿಯೇ, ಕರುಣಾನಿಧಿ ಮಾಧವ, ನಿತ್ಯ ಕಲ್ಯಾಣ ಗುಣ ಮಾಧವ, ಕರುಣಾನಿಧಿ ಮಾಧವ, ನಿತ್ಯ ಕಲ್ಯಾಣ ಗುಣ ಮಾಧವ, ಕರುಣಾನಿಧಿ ಮಾಧವ. ಕಂಜದೊಳಾತ ಚಮನ ಮೋಹನ, ಕಂಜದೊಳಾತ ಚಮನ ಮೋಹನ, ಕಾರುಣ್ಯ ಗುಣಶೀಲ ನವಚೇತನ, ಕಂಜದೊಳಾತ ಚಮನ ಮೋಹನ, ಕಾರುಣ್ಯ ಗುಣಶೀಲ ನವಚೇತನ, ಕಂಜದೊಳಾತ ಚಮನ ಮೋಹನ, ಕಾರುಣ್ಯ ಗುಣಶೀಲ ನವಚೇತನ,
ಕರುಣಾನಿಧಿ ಮಾಧವ ಮಾಧವ ತಂಗಿ, ಪರಮಾತ್ಮ ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸು ದೇವ. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪರಮ ಪುರುಷೋತ್ತಮ ನಮ್ಮ ಪಕ್ಷವನ್ನು ವಹಿಸಿ ನಮ್ಮಗಳ ಮರೆಯಾಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯ ದೇವದೇವ. ನೀವು ನಮ್ಮ ಮೇಲಿಟ್ಟಿರುವ ಅಭಿಮಾನವು ಪರಮಾತ್ಮ, ನೀವು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿಯು ಅಪಾರವಾದದ್ದು. ಧರ್ಮನಂದನ, ನನ್ನನ್ನು ಇಷ್ಟೊಂದು ಹೊಗಳುವೆ ಏಕೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶವಲ್ಲವೇ? ಪರಮಾತ್ಮ, ಅದು ಆಗಿರಲಿ, ನಿಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ? ಪರಮಾತ್ಮ, ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಪರಮಾತ್ಮ ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಸಕಲ ಬಂಧು ಬಾಂಧವರಾದ ಪ್ರಜಾಕೋಟಿಯನ್ನು ಕಳೆದುಕೊಳ್ಳುವುದರಿಂದ ನಮಗಾಗುವ ಪ್ರಯೋಜನವಾದರೂ ಏನು ದೇವ? ಆದ್ದರಿಂದ ಉಭಯರು ಕುಶಲದಿಂದ ಇರುವರೇ ಪರಮಾತ್ಮ. ಧರ್ಮನಂದನ, ಸತ್ಪುರುಷರ ಹೃದಯ ಮಂದಿರವು ದುಷ್ಟ ದುರಾಚಾರಿಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧೆ ಇದೆ. ದುರ್ಯೋಧನ, ಪರಮಾತ್ಮ, ಧರ್ಮ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಸಮರವನೊಲ್ಲೆನಯ್ಯ. ಪರಮಾತ್ಮ, ಸಮರವನೊಲ್ಲೆನಯ್ಯ ಕಮಲಾಕ್ಷ ಜಲದ ಬೊಗುಳಿಯಂತೆ ಸಿರಿಬೋಗ ನಶ್ವರ. ಜಲದ ಬೊಗುಳಿಯಂತೆ ಸಿರಿಬೋಗ ನಶ್ವರ ಹಿಮತನ್ಮಯ ಅಶಾಶ್ವತ ನರ ಜನ್ಮ ಹಿಮತನ್ಮಯ ಅಶಾಶ್ವತ ನರ ಜನ್ಮ. ಹಿಮತನ್ಮಯ ಅಶಾಶ್ವತ ನರ ಜನ್ಮ ಸಮರವನೊಲ್ಲೆನಯ್ಯ. ದರೆಯ ದುರಾಸೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾಗುರಿಯ ಊರೇ ಕುರುಬಾಂಧವರ ಶವಗಳ ಕಾಂಬುಗೆ. ದರೆಯ ದುರಾಸೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾಗುರಿಯಾಗುವುದೇ ಕುರುಬಾಂಧವರ ಶವಗಳ ಕಾಂಬುಗೆ. ಹೆಣ್ಣು ಹೊನ್ನು ಮಣ್ಣಿಗೋಸ್ಕರ. ಹೆಣ್ಣು ಹೊನ್ನು ಮಣ್ಣಿಗೋಸ್ಕರ ಒಡೆದಾಡಿ ಮಂಡಿದರು. ಹಿಂದೆ ಹಮೇಕರು ಒಡೆದಾಡಿ ಮಂಡಿದರು. ಭರತ ಭೂಮಿಯನ್ನು ಯಾರಾಳಿದರು ಸರಿ. ಭರತ ಭೂಮಿಯನ್ನು ಯಾರಾಳಿದರು ಸರಿ. ಸಮರವನೊಲ್ಲೆನಯ್ಯ ಕಮಲಾಕ್ಷ ಜಲದ ಬೊಗುಳಿಯಂತೆ ಸಿರಿಭೋಗ ನಶ್ವರ. ಧರ್ಮರ
ಜಲದ ಮೊಗುಳಿಯಂತೆ ಸಿರಿಭೋಗ ನಶ್ವರ ಹಿಮತನ್ಮಯ ಅಶಾಶ್ವತ ನರಜನ್ಮ ಹಿಮತನ್ಮಯ ಅಶಾಶ್ವತ ನರಜನ್ಮ ಹಿಮತನ್ಮಯ ಅಶಾಶ್ವತ ನರಜನ್ಮ ಸಮರವನುಲ್ಲೆನಯ್ಯ ಸಮರವನುಲ್ಲೆನಯ್ಯ ಯದುಪತಿ ಪರಮಾತ್ಮ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತೆಯಾದ ರಕ್ತದ ಕಣಗಳಲ್ಲಿ ಅದ್ಯಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ನೀನೇ ಹೇಳು ಕೃಷ್ಣ. ಆದ್ದರಿಂದ ನೀನು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವಂತೆ ಮಾಡು ಮುಕುಂದ. ಧರ್ಮಾನಂದನ ಸತ್ಪುರುಷರ ಹೃದಯ ಮಂದಿರವು ದುಷ್ಟ ದುರಾಚಾರಿಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧನೆಯಿದೆ. ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ? ಕೃಷ್ಣ ಭೀಮಸೇನ, ಮಂದಮತಿಯ ಕೌರವರ ತಂದೆ ನನಗೆ ತಂದದ ಕೃಷ್ಣ ಮಂದಮತಿಯ ಕೌರವರ ತಂದೆ ನನಗೆ ತಂದದ ತಂದೆ ಕೊಂಡು ಜನಕನ ವಂದಿಸಿ ಬೇಡುವೆ ನಿನಗೆ ಹೇಳು ಕೃಷ್ಣ ಕೇಳು ತಂದೆ ಕೊಂಡು ಜನಕನಾಣೆ ವಂದಿಸಿ ಬೇಡುವೆ ನಿನಗೆ ಮಂದಮತಿಯ ಕೌರವ ತಂದೆ ನನಗೆ ತಂದದ ತಂದೆ ನನಗೆ ತಂದದ ತಂದೆ ನನಗೆ ತಂದದ ಕೃಷ್ಣ ಹೇಳುವುದಕ್ಕೆ ರಾಜ ಅವರಪ್ಪ ಹೇಳು ಕೃಷ್ಣ ಹೇಳು ಭಿಕ್ಷೆ ಹೇಳುವುದಕ್ಕೆ ರಾಜ ಅವರಪ್ಪನ ಅವರಿಗೆ ಶ್ರಮವಹಿಸಿ ದುಡಿದೆಯೇನು ಶ್ರಮವಹಿಸಿ ದುಡಿದೆಯೇನು ಒಪ್ಪಿದರು ರಾಕ್ಷಸರ ಗರ್ಭದಲ್ಲಿ ಹೇಳು ಒಪ್ಪಿದರು ರಾಕ್ಷಸರ ಗರ್ಭದಲ್ಲಿ ಹೇಳು ಮಂದ ಮದೆಯ ಕೌರವರು ತಂದೆ ನನಗೆ ತಂದದು ಕಾಡು ಜನಕ ನಾಳೆ ನಾಳೆ ವಂದಿಸಿ ಬೇಡಿದೆ ನಿನಗೆ ತಂದೆ ಕಾಡು ಜನಕ ನಾಳೆ ವಂದಿಸಿ ಬೇಡಿದೆ ನಿನಗೆ ಮಂದ ಮದೆಯ ಕೌರವರಳು ತಂದೆ ನನಗೆ ತಂದದು ತಂದೆ ನನಗೆ ತಂದದು ಕೃಷ್ಣ ಭೀಮಸೇನ, ನಮ್ಮಗಳ ಅಭಿಮತಕ್ಕೆ ಅಗ್ರಜನೆಂಬ ಗಟ್ಟು ಧರ್ಮದ ಗಟ್ಟು ಗೋಕಾರದ ಕೋಟೆಯಂತೆ ಬೆಳೆಸಿ ನಿಂತಿದೆ. ಅದನ್ನು ಛೇದಿಸಿ ಮುನ್ನುಗ್ಗೋಣವೆಂದರೆ ಭ್ರಾತೃವೆಂಬ ಭಾಷಾ ನಮ್ಮನ್ನು ಬಂಧಿಸಿದೆ. ಚಚೆ ಸುಡಬೇಕು ನಮ್ಮ ಈ ಅಡಿಗೆ ಮೌನ. ಓಹೋ ಭೀಮಸೇನ, ಹಾಗಾದರೆ ನೀನು ಸಂಧಿಗೆ ಸಂಬಂಧಿಸಿದಂತೆಯೇ. ಇನ್ನು ಪಾರ್ಥ, ಇದಕ್ಕೆ ನಿನ್ನ ಅಭಿಪ್ರಾಯ? ವಾಸುದೇವ, ಅಗ್ರಜನ ಮಾತನ್ನು ಅನುಭವಿಸಿ ನಮ್ಮನ್ನೇಕೆ ಸಜೀವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಮಾನ, ಅಪಜಯ, ಅನಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಅವುಗಳನ್ನೆಲ್ಲ ಆದಷ್ಟು ಬೇಗ ತೊಲಗಿಸಿ ಮುಂಬರುವ ಪ್ರಯತ್ನ ಪಟ್ಟರೆ ಅಗ್ರಜನ ಮಮಕಾರ ಬಿಟ್ಟು ನಮ್ಮನ್ನು ಮುಂಬರಲು ಬರ್ತಿಲ್ಲ. ಚೇಚೆ, ನಮಗೆ ಹೇಳಿ ಜನ್ಮಕ್ಕೆ ಧಿಕ್ಕಾರ. ಓಹೋ ಅರ್ಜುನ, ನೀನು ಕೂಡ ಸಂಧಿಗೆ ಸಮ್ಮತಿಸಿದಂತೆಯೇ. ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗುವರು. ಅಮ್ಮ, ತಂಗಿ, ದೃಪದ ನರೇಂದ್ರ ನಂದಿನಿ, ಏಕಮ್ಮ ಕಿನ್ನಳಾಗಿ ನಿಂತಿರುವೆ. ನಿನ್ನ ಪತಿಗಳ ಅಭಿಪ್ರಾಯ ನಿನಗೂ ಕೂಡ ಧರ್ಮಸಮ್ಮತವಲ್ಲವೇ? ಅಣ್ಣ, ಪತ್ನಿಗಾದ ಅಪಮಾನದ ಕಡೆಗೆ ಸ್ವಲ್ಪವೂ ಗಮನ ಕೊಡದ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮ ಸಮ್ಮತವೆಂತಲೂ ನ್ಯಾಯ ಸಮ್ಮತವೆಂತಲೂ ಹೇಗೆ ನಿರ್ಧರಿಸುವುದು? ಅಣ್ಣ, ಜನಾರ್ದನ ವೇಣುಲೀಲಾ ಪ್ರವೀಣ ಸೆರಗೊಡ್ಡಿ ಬೇಡಿದರು ತೋರದಿಹೆಯೇಕೋ
ಕೃಷ್ಣ ಕೃಷ್ಣ ತಂಗಿ ಸಹೋದರಿ ಕೈ ಹಿಡಿದ ಪತ್ನಿಯನ್ನು ವಜ್ರ ವೈಢೂರ್ಯಗಳ ಪರಿಪಂಥದಲ್ಲಿ ಪಣವಾಗಿರಿಸಿ ಸೋತ ಧರ್ಮಪ್ರಭು ಇವರು ನನ್ನ ಪತಿ. ಇನ್ನು ಬಂಡಿ ಬಂಡಿ ಕೂಳನ್ನೇ ತಿನ್ನುತ್ತಿದ್ದ ಭಂಡ ಭಟನನ್ನೇ ಕೊಂದ ಮಹಾನ್ ಧೋರ್ದಾಂಡ ಭೀಮಸೇನ, ನಿನಗೇಕೆ ಈ ಗದಾದಂಡ? ಅದನ್ನು ಬಿಸಿಟು ಕೈಗೆ ಸೌಟನ್ನು ಹಿಡಿದು ಸಾಕು ನಿಲ್ಲಿಸಿ. ಇನ್ನು ಪರಶುವನಿಂದಲೇ ಪಾಶುಪತಾಸ್ತ್ರವನ್ನು ಪಡೆದು ಅರ್ಜುನ, ಫಲ್ಗುಣ, ಪಾರ್ಥ, ಕಿರೀಟಿ, ಗಾಂಡೀವಿ, ಶ್ವೇತವಾಹನ, ಭೀಮತ್ಸು, ಧನಂಜಯ, ಸವ್ಯಸಾಚಿ, ಜಿಷ್ಣು, ಅಭಭ, ದಶನಾಮಧೇಯ ಪರಮವೀರ, ನಿನಗೆ ಈ ಗಾಂಡೀವ ಬೇರಿಕೆ ಅದನ್ನು ಮೂಲೆಯಲ್ಲಿರಿಸಿ ಕೈಗೆ ಬಳೆಗಳನ್ನು ತೊಟ್ಟು
ಪಾಂಚಾಲೆ ತಂಗಿ ಇವರಾರೂ ನನ್ನ ಪತಿಗಳಲ್ಲ, ನನ್ನ ಭಾಗದ ಮೃತ್ಯು ಸ್ವರೂಪಗಳು. ನನ್ನ ಬಂಧವನ್ನು ಈಡೇರಿಸಿಕೊಳ್ಳಬೇಕಾದರೆ ನಾನೇ ಅಂದು ನೆರೆದ ಸಭಿಕರ ನಡುವೆ ನನ್ನ ಜಡೆಗೆ ಕೈ ಚಾಚಿದವನ ಒಡಲನ್ನು ಸೀಳಿ ಅವನ ಬಿಸಿ ನೆತ್ತಲಿನಿಂದ ನನ್ನ ಬಂಧವನ್ನು ಪೂರೈಸಿಕೊಳ್ಳುವೆ. ಇಲ್ಲವಾದರೆ ಅಗ್ನಿಸುತಿಯಾದ ನಾನು ಚಿತೆಯನ್ನೀರಿ ಪ್ರಾಣ ತ್ಯಾಗ ಮಾಡಿಕೊಳ್ಳುವೆ. ಈಗ ಚೆನ್ನಾಯಿತು ಬಿಡು. ಸಹಜ ರೈವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಇನ್ನೊಂದು, ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯ ಈ ರೀತಿ ಆಯ್ತೆಂದು ಕೇಳಿದೆನಷ್ಟೇ. ಕೃಷ್ಣ, ಅವಳು ಹೇಳಿದ್ದನ್ನು ನೀನು ಕೇಳಿದ್ಯಲ್ಲ, ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿದನು, ಚೆನ್ನಾಗಿ ಕೇಳಿದನು. ಕೇಳಿ ಅದರಿಂದ ಆಗುವ ಪ್ರಯೋಜನವೇನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ಒಂದು ತಿಳಿಯದು. ಆದರೆ ಸತಿಯ ಅರ್ಥನಾದನವನ್ನು ಆಲಿಸುವುದು ಪತಿಯಾದ ನಿನ್ನ ಕರ್ತವ್ಯವಲ್ಲವೇ? ಏಕೆ? ಇನ್ನುಳಿದ ನಾಲ್ವರು ಇವಳ ಪತಿಗಳೇವೇನು? ಅವರೇ ಅದನ್ನು ಬಗೆಹರಿಸಿಕೊಳ್ಳಲಿ. ಅದಕ್ಕೂ ಈ ಪ್ರಚಂಡ ಭೀಮನಿಗೂ ಯಾವುದೇ ವಿಧವಾದ ಸಂಬಂಧವಿಲ್ಲ. ಸಂಬಂಧವಿಲ್ಲದೆ ಎಂದು ಕುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿರಟ್ಟದಿ ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟುವೆನೆನುತೋ ಘನಗದಾ ದಂಡದಿನ್ ದುರ್ಯೋಧನನ ತೊಡೆಯ ಪುಡಿಗುಟ್ಟುವೆನುತ ನುಡಿದೆಯೋ ಗಂಡುಗಲಿ ನೀನಂದು ಢಂಬಗಳ ನುಡಿಗಳಂ ನುಡಿದು ಮರೆತೆಯೋ ಮರೆತು ನಿದ್ರೆಯೊಳಿಹೆಯೋ ಇಡಿಂಬಾ ಮನೋಹರ. ಅಡಗಲಿ ಅಡಗಲಿ ನಿನ್ನ ಕಂಟಕದ ಕರಳಿರುವ ಬಿರುನುಡಿ. ಕಣ್ಣೀರ ಕರೆಯದಿರು ಅಲ್ಲವೇ ಈ ನಿನ್ನ ಕಮ್ಮನಿಗೆ ಬದಲಾಗಿ ಹೊಗೆ ಎಣ್ಣೀರ ಕಣ್ಣಲ್ಲಿ ಶತಸಹಸ್ರಾರು ಮಿಡಿ ಕಂಬನಿಯನ್ನೇ ತೋರಿಸುವೆನು. ಹಾಲನೆ ಕೌರವರಿಗೆ ಬೆಂಬಲವಾಗಿ ನಿನ್ನಲ್ಲಿ ಕಲಕಿ ಗುರು ಸಮುದ್ರವ ಸೆಳೆದು ತರುವೆನಾ ದುರ್ಯೋಧನ ದುಶ್ಯಾಸನ ಎಂಬ ದುಷ್ಟ ಕೀಟಗಳ ಭಯದು ದುಶ್ಯಾಸನ ಒಡಲ ಪುಡಿಗುಟ್ಟಿ ಪಾದಕಿ ದುರ್ಯೋಧನನ ತೊಡೆಯ ದೃಪದ ಸುದೆ ಕಟ್ಟಿಸುವೆ ಈ ನಿನ್ನ ಬಿರುಮುಡಿಯ ನರಕಮರ್ದನ ಕೇಳೆನ್ನವಿವತ ಬಲಚೋ ನತೆಯ ಕುಲೆ ಏಡಿಗಳನ್ನು ತಡೆತೊಡಕ್ಕೆ ತಲೆಗಳನ್ನು ಕಟ್ಟಿಗಳನ್ನು ಕೆಡವಿರಡಗೋ ಮುಗಿಸಿಕೊಳ್ಳುವೆ. ಕೃಷ್ಣ ಬಲಚೋ ನತೆಯ ಕುಲೆ ಏಡಿಗಳನ್ನು ತಡೆತೊಡಕ್ಕೆ ತಲೆಗಳು ಬಚ್ಚಿ ಹೆಣಗಳನ್ನು ಕೆಡವಿ ರಣದೋ ಮುಗಿಸಿಕೊಳ್ಳುವೆ. ರಣದೋ ಮುಗಿಸಿಕೊಳ್ಳುವೆ. ಕೃಷ್ಣ ಪಾಂಡವರ ರಚಿಯ ತುರುಬನ ಮುಟ್ಟಿದ ಚಂಡಕ ರವ ಗುಂಡಿಗೆ ಸೇಳೆ ಪಾಂಡವರ ರಚಿಯ ತುರುಬನ ಮುಟ್ಟಿದ ಚಂಡಕ ಗುಂಡಿಗೆ ಸೇಳೆ ಕಂಡ ಎಲುಬುಗಳ ತುಂಡರಿಸಿ ರಣಚಂಡಿಗೌತಣವ ಮಾಡಿಸುವೆ. ಕಂಡ ಎಲುಬುಗಳ ತುಂಡರಿಸಿ ರಣಚಂಡಿಗೌತಣವ ಮಾಡಿಸುವೆ. ಗರಿವ ನೋಡು ಕರುವೆ ಹೋರ್ಪಡಿಸಿ ಭೀಮನ ಗದೆಯ ಪ್ರಚಂಡತ್ವವ ತೋರ್ಪಡಿಸಿ ನೋಡು ಗನ್ವಯ ಹೋರ್ಪಡಿಸಿ ಭೀಮನ ಗದೆಯ ಪ್ರಚಂಡತ್ವವ ತೋರ್ಪಡಿಸಿ ಸರ್ಪದಿಂದ ಮೆರುವ ಕುರುವರ ಕಾಲ್ಗಳ ಬಿಡಿದು ಸರ್ಪದಿಂದ ಮೆರುವ ಕುರುವರ ಕಾಲ್ಗಳ ಬಿಡಿದು ಗಿರಗಿರದೆ ಗಿರಗಿರದೆ ಗಿರಗಿರಿ ನೆಲ ಕಪ್ಪಳಿಸಿದೆ. ಬಲಗಡೆಯ ಕುಲೆಯ ಇಗಳನ್ನು ಕಳೆ ತಂದು ಕೊಲೆಗಳನ್ನು ಕಟ್ಟಿ ಎಣೆಗಳೋ ಮುಗಿಸಿಕೊಳ್ಳುವೆ. ಬಲಗಡೆಯ ಕುಲೆಯ ಇಗಳನ್ನು ಕಳೆ ತಂದು ತಲೆಗಳು ಪಟ್ಟಿ ಎಣೆಗಳನ್ನು ರಣದೋ ಮುಗಿಸಿಕೊಳ್ಳುವೆ. ರಣದೋ ಮುಗಿಸಿಕೊಳ್ಳುವೆ.
ವಾಸುದೇವ, ಭೀಮಸೇನ, ದಯಮಾಡಿ ಸಂಧಿಯನ್ನು ನಿರಾಕರಿಸಿ ಬಿಡು. ಭೀಮಸೇನ, ಭೀಮಸೇನ. ಹೌದು ಜನಾರ್ದನ, ವಿಷಸರ್ಪಕ್ಕೆ ಹಾಲುಣಿಸಿ ಕಲಿಸಿರಿ, ಅದರ ವಿಷವು ಅಮೃತವಾಗುವುದೇ? ಮರೆತರೇಕೆ ಹಿಂದೆ ನಮಗೆ ನಾನಾ ವಿಧಗಳಾದ ಕಷ್ಟ ಕೇಶಗಳನ್ನು ತಂದೊಡ್ಡಿದ ಆ ಪಾಷಂಡೋಡೆ ನಮಗೆ ಸಂಧಿಯೇ? ಪಾಲಾಕ್ರಣಂ ಮೆಚ್ಚಿಸಿ ಪಾಲಾಕ್ರಣಂ ಮೆಚ್ಚಿಸಿ ಪಡೆದನೆ ಪಾಶು ಪ್ರದತ್ತಂ ಇದಯುದಸ್ತ್ರ ಪ್ರಯೋಗದಿ ಗಳಿಸಿದೆ ನಾ ವಿಜಯನೆಂಬ ಪ್ರಸರ. ಹರಿಗಳ ಹತಗೈಯಲ್ ಹರಿಗಳ ಹತಗೈಯಲ್ ಸಮಿತ ಉತ್ಸಾಹದಿಂದಿಯ ಅನುಜರ ಈ ಪರಿಪೋಯಿಪುದು ದರವೆ ಧರ್ಮಜಗೆ ಕೃಷ್ಣ. ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಾಗಿ ಆ ಚಂದ್ರಾರ್ಥವಾಗಿ ಉಳಿಯಬೇಕಾದರೆ ಸಂಧಿಯನ್ನು ನಿರಾಕರಿಸಲೇಬೇಕು, ಯುದ್ಧವು ನಡೆದೇ ತಿರಬೇಕು. ಅರ್ಜುನ, ಪಾರ್ಥ, ಧರ್ಮನಂದನ, ಪರಮಾತ್ಮ, ನಿನ್ನ ಸಹೋದರರು ಭ್ರಾತೃ ಎಂಬ ಮಮಕಾರದಿಂದ ಬಹಿರಂಗದಲ್ಲಿ ನಿನ್ನ ಮಾತಿಗೆ ತಲೆಬಾಗಿದರು. ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ದಗದಗನೆ ಉರಿಯಲಾರಂಭಿಸಿರುವುದು. ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ಈ ರೀತಿ ತವಕ ಪಡುತ್ತಿರುವರು. ಇಂತಹ ಸಂದರ್ಭದಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಧರ್ಮನಂದನ, ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿಹುದು. ಪರಮಾತ್ಮ, ಧರ್ಮನಂದನ, ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿಹುದು. ಅನುದಿನ ನಿಮ್ಮನ್ನು ಸ್ಮರಿಸುವ ನಮಗೆ. ಪರಮಾತ್ಮ, ಅನುದಿನ ನಿಮ್ಮನ್ನು ಸ್ಮರಿಸುವ ನಮಗೆ ಈ ಪರಿಶೋಧನೆ ಕೈಯುವರೇನೈ. ಈ ಪರಿಶೋಧನೆ ಕೈಯುವರೇನೈ. ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ. ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ. ಆದರಿಸಿ ಪೊರೆಯೋ ದೀನರ ದೊರೆಯೇ. ಆದರಿಸಿ ಪೊರೆಯೋ ದೀನರ ದೊರೆಯೇ. ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಕೌರವ. ಪರಮಾತ್ಮ, ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಕೌರವ. ವನವಾಸದೊಳು ಕೃಷ್ಣ ಶ್ರೀಹರಿ ವನವಾಸದೊಳು
ಬಳಲಿದ ನಮ್ಮನು ವನವಾಸದೊಳು ಬಳಲಿದ ನಮ್ಮನು ಈ ಪರಿಶೋಧನೆ ಕೈಯುವರೇನೈ. ಈ ಪರಿಶೋಧನೆ ಕೈಯುವರೇನೈ. ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ. ಅನುಜರೊಳು ಅನ್ಯಾಯ ಸರಿಯೇ ದೊರೆಯೇ ಆದರಿಸಿ ಪೊರೆಯೋ. ದೀನರ ದೊರೆಯೇ ಆದರಿಸಿ ಪೊರೆಯೋ. ದೀನರ ದೊರೆಯೇ ಕೃಷ್ಣ. ಪರಮಾತ್ಮ, ನನ್ನ ಬುದ್ಧಿಗೆ ಮಂಕು ಕವಿದಂತಾಗಿದೆ. ನನ್ನ ಸಕಲ ವಿಚಾರವನ್ನು ಹರಿತಂತಹ ಪ್ರಭು ನೀನು. ಇನ್ನು ಮುಂದೆ ತಮ್ಮ ಚಿತ್ತವಿದ್ದಂತೆ ಮಾಡು ಪರಮಾತ್ಮ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿ ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆ ಹಾರಲೇಬೇಕು. ತಂಗಿ ದೃಪದ ನರೇಂದ್ರ ನಂದಿನಿಯ ಈ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುರುಸದೆ. ಪರಮಾತ್ಮ, ತಮ್ಮ ಚಿತ್ತ. ಅಣ್ಣ, ತಂಗಿ, ಧರ್ಮರಾಜನ ಮಾತನ್ನು ಅನುಸರಿಸಿ ಸಂಧಿ ಮಾಡಿಕೊಂಡು ಬರಲು ಹೊರಟುವೆಯಾ? ಏನೇ ಆದರೂ ಈ ನನ್ನ ಬಿಚ್ಚಿದ ಮುಡಿಯನ್ನು ಕಟ್ಟಿಸುವ ಭಾರವು ನಿನ್ನದೇ ಅಣ್ಣ. ತಂಗಿ, ಏಕಿ ವೇದನೆ ಸೋದರಿ. ತಂಗಿ, ಏಕಿ ವೇದನೆ ಸೋದರಿ. ಚಿಂತಿಸದಿರು ನಾನಿರುವೆ. ಚಿಂತಿಸದಿರು ನಾನಿರುವೆ. ಏಕಿ ವೇದನೆ ಸೋದರಿ ಸೋದರಿ. ತಂಗಿ, ಗುರುಳರು ನಿನ್ನನು ಸಭೆಯೊಳಗಂದು ಮುಡಿಹಿಡಿಗೆಡೆ ತಂದು ಸರ್ವರೆದುರಿನಲ್ಲಿ ಮನ ಪರಿಸುವ ಸಮಯದಲ್ಲಿ ನೀನಂದು. ತಂಗಿ, ಗುರುಳರು ನಿನ್ನನು ಸಭೆಯೊಳಗಂದು ಮುಡಿಹಿಡಿಗೆಡೆ ತಂದು ಸರ್ವರೆದುರಿನಲ್ಲಿ ಮನ ಪರಿಸುವ ಸಮಯದಲ್ಲಿ ನೀನಂದು. ಕೃಷ್ಣ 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 ಮುಕುಂದ ಗೋವಿಂದ ಗೋಪಾಲ ಎಂದು. ಕೃಷ್ಣ ಮುಕುಂದ ಗೋವಿಂದ ಗೋಪಾಲ ಎಂದು ಮೊರೆಯಿಡುತ್ತಾಯನ್ನ ಕರೆಯಲ ಕ್ಷಣ ಬಂದು. ಮೊರೆಯಿಡುತ್ತಾಯನ್ನ ಕರೆಯಲ ಕ್ಷಣ ಬಂದು. ಮರೆಯಲು ನಿಂತು ರಕ್ಷಿಸಲಿಲ್ಲವೇ ನಾಡಿ ಬಂದು. ತಂಗಿ, ಅಳಬೇಡ. ಏಕಿ ವೇದನೆ ಸೋದರಿ. ಚಿಂತಿಸದಿರು ನಾನಿರುವೆ. ಚಿಂತಿಸದಿರು ನಾನಿರುವೆ. ಏಕಿ ವೇದನೆ ಸೋದರಿ ಸೋದರಿ. ತಂಗಿ, ಅಣ್ಣ, ನಾನು ಆ ದುರ್ಯೋಧನನ ರಾಜ್ಯಸಭೆಗೆ ಹೋಗಿ ಎಲ್ಲ ಪ್ರಯತ್ನದಿಂದಲೂ ಆ ದುರ್ಯೋಧನಿಗೆ ಕೋಪವನ್ನು ಹೆಚ್ಚಿಸಿ
ಯುದ್ಧವನ್ನೇ ಕಲ್ಪಿಸಿಕೊಂಡು ಬರುವೆನು. ಆದರೆ ನಿನ್ನ ಪತಿಯ ಮನಸ್ಸನ್ನು ಒಲಿಸಿಕೊಳ್ಳೋ ಭಾರ ಮಾತ್ರ ನಿನ್ನದಾಗಿದೆ. ಹಾಗೆ ಆಗಲಿ ಅಣ್ಣ. ಕೃಷ್ಣ